Dear students, in previous classes we have studied about Russian Revolution. Russian Revolution began in 1917 in Russia. Russia was the largest country of the world. This country ruled by Romanov dynasty. In the Russia, king has a called Tsar. And Tsarini, the name of the Queen of Russia. Tsar ruled in the Russia, but his administration was not good. He ruled Russia with corruptly, and Tsar influenced by the great monk Rasputin. And the Queen of Russia, Alexandria. So, Russians faced many peoples. That time, all common peoples gathered and ready to fight against the Romanov dynasty. This revolution had the great intention. Our great aim. It aimed at providing peace to the nation, food to hungry, and land to the tiller. Tiller means farmer. So this way, the Russian Revolution began in the Russia. This revolution also have the many causes. Already we have studied few causes we have studied in the previous classes. That's like political causes, social causes, economic causes, and Russifications. So these all points we have discussed in the previous classes. Today we will discuss about other causes of Russian Revolution. So, role of intellectual. So, intellectual role also main causes to the Russian Revolution. Intellectuals' role was important in the Russian Revolution. Mainly, writers' role was very great or very important. The major literary works like Leo Tolstoy, he wrote many books. His great books were War and Peace and Anna Karenina. Leo Tolstoy wrote War and Peace in 1869 and Anna Karenina. These works were important works of Leo Tolstoy. And the one more great writer of Russia, Dostoevsky wrote Four Fuck, this work written by Dostoevsky in 1846. And Maxim Gorky was also great writer of Russia. He wrote Mother and Children of the Sun. He wrote the work Mother and Children of the Sun. And Turgenev also was a great poet of Russia. He wrote Fathers and Sons. He wrote in 1862 the work Fathers and Sons. So these all works have the great important role in the Russian Revolution.
because this work influenced on the Russians and generated or created a new sense of the awareness among Russians. So, Russians were think deeply about human freedom, fate and suffering and the meaning of the life. When this work published in the Russia by different poets or works, that time all Russians read these works and these works influenced on the Russians. So that reason Russians were think deeply about human freedom, poet, suffering and the meaning of life. They realized human beings were not destined to endure the tyranny, let loose by a handful of autocrats. So when this work influenced on the Russians, that time they think about meaning of the life and the suffering and fight and human freedom, and they realized humans not distant. So already you know Rousseau said human born with freely. So this way Russians also realized human beings were not destined to endure the tyranny let loose by the handful of autocrats. So this way the intellectual rule also important role in the Russian Revolution. So as a result, the many writers have a contact with Germany regularly. That time intellectual ideas drawn towards Marxism. So importance like Lenin, Kautsky, Trotsky and Karl Marx and Friedrich Engels. So Friedrich Engels, they were great writers of Russia. So these works or these writings were widely read in Russia, and most major works are Communist Manifesto and Das Kapital. You know, Karl Marx was a great person. Karl Marx was a great person, and he was a great historian also, and he was a great philosopher, economist, sociologist, historian, journalist, and great revolutionary socialist also. So he wrote many different types of works. His major works like Communist Manifesto and Das Kapital. These writings upheld the principles of socialism and social and economic equality. You know, the economic equality said by Karl Marx tried to create the economic equality in the society. So his writings upheld the principles of socialism and social and economic equality. Karl Marx called to the workers of the world. So Karl Marx called to the workers of the world, unite. You have nothing to lose but your chains of slavery. This way, thousands of young men and women inspired, the Karl Marx said to the
workers. So all workers united, the all workers of world united, gathered. You have nothing to lose, you have nothing to lost, but you lost only chains of slavery. So you gathered. So this way, thousands of young men and women, inspired by his writings. So this all young men and women gathered and ready to fought against the Romano dynasty. That reason, Russia Revolution began in 1917 in Russia. ಸೊ ಈ ರೀತಿ ಏನಾಗ್ತದ ಅಂತಂದರೆ ನಾವೇನು ಮಾಡ್ತಾ ಇದ್ದೀವಿ, ಬುದ್ಧಿಜೀವಿಗಳ ಪಾತ್ರವನ್ನು ಕೂಡ ಕಾಣ್ತಾ ಇದ್ದೀವಿ. ಅಂದರೆ ಹಿಂದಿನ ಕ್ಲಾಸಲ್ಲಿ ನಾವು ರಷ್ಯಾ ಕ್ರಾಂತಿ ಅಂದರೆ ಏನು, ಯಾವಾಗ ನಡೀತಾ ಇದೆ, ಆಮೇಲೆ ಅದಕ್ಕೆ ಕಾರಣವಾಗಿರುವಂಥ ಕೆಲವು ಕಾರಣಗಳನ್ನು ನಾವು ಅಧ್ಯಯನ ಮಾಡಿದ್ವಿ. ರಾಜಕೀಯ ಕಾರಣಗಳು, ಸಾಮಾಜಿಕ ಕಾರಣಗಳು, ಆರ್ಥಿಕ ಕಾರಣಗಳು, ಜೊತೆಗೆ ರುಸೀಕರಣ, ಇವೆಲ್ಲವೂ ಕೂಡ ಹೇಗೆ ರಷ್ಯಾ ಕ್ರಾಂತಿಗೆ ಕಾರಣವಾದವು ಅನ್ನೋದನ್ನು ನೋಡಿದ್ವಿ. ಇನ್ನು ಇವಾಗ ನಾವು ನೋಡ್ತಾ ಇರೋದೇನು ಅಂತಂದರೆ ರೋಲ್ ಆಫ್ ಇಂಟೆಲೆಕ್ಚುವಲ್ಸ್. ರೋಲ್ ಆಫ್ ಇಂಟೆಲೆಕ್ಚುವಲ್ಸ್ ಅಂದರೆ ಬುದ್ಧಿಜೀವಿಗಳ ಪಾತ್ರ ಕೂಡ ಪ್ರಮುಖವಾಗ್ಯದ ಅಂತ ಹೇಳ್ತಾ ಇದ್ದೀವಿ. ಹಾಗಾದರೆ ಹೇಗೆ ಪ್ರಮುಖವಾಗ್ಯದ ಅಂತಂದರೆ, ರಷ್ಯಾ ಕ್ರಾಂತಿಯಲ್ಲಿ ಬುದ್ಧಿಜೀವಿಗಳು, ಅದರಲ್ಲಿ ವಿಶೇಷವಾಗಿ ಸಾಹಿತಿಗಳ ಪಾತ್ರ ಭಾಳ ಪ್ರಮುಖವಾದದ್ದು. ಇವರು ಹಲವಾರು ಕೃತಿಗಳನ್ನು ಬರೀತಾ ಇದ್ದಾರೆ, ಆ ಕೃತಿಗಳು ಜನತೆ ಮೇಲೆ ತೀವ್ರ ಪರಿಣಾಮವನ್ನು ಬೀರ್ತಾ ಇದ್ದಾವೆ. ಹಾಗಾದರೆ ಪ್ರಮುಖ ಸಾಹಿತ್ಯ ಕೃತಿಗಳಂದರೆ ಅಥವಾ ಕರ್ತುಗಳಂತಂದರೆ ಲಿಯೋ ಟಾಲ್ಸ್ಟಾಯ್, ಫ್ಯೂಡರ್ ದೋಸ್ತ್ವೆಸ್ಕಿ, ಮ್ಯಾಕ್ಸಿಮ್ ಗಾರ್ಕಿ, ತರ್ಗಿನೆವ್ ಆ್ಯಂಡ್ ಇತ್ಯಾದಿ. ಲಿಯೋ ಟಾಲ್ಸ್ಟಾಯ್, ಈತ ವಾರ್ ಆ್ಯಂಡ್ ಪೀಸ್ ಅನ್ನುವಂಥ ಕೃತಿಯನ್ನು ಮತ್ತು ಅನ್ನಾ ಕರೀನಿನ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಫ್ಯೂಡರ್ ದೋಸ್ತ್ವೆಸ್ಕಿ, ನೆನ್ಪಿಟ್ಕೋಬೇಕ್ರಿ ಕೃತಿಗಳ ಹೆಸರು, ಫ್ಯೂಡರ್ ದೋಸ್ತ್ವೆಸ್ಕಿ ಈತ ಫೂರ್ ಮತ್ತು ಫೋಕ್, ಫೂರ್ ಫೋಕ್ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಫೂರ್ ಫೋಕ್ ಒಂದೇ ಕೃತಿ ಹೆಸರಿಸಿದ್ದು, ಫೂರ್ ಫೋಕ್ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಇನ್ನು ಮ್ಯಾಕ್ಸಿಮ್ ಗಾರ್ಕಿ ಅನ್ನುವಂಥ ವ್ಯಕ್ತಿ, ಈತ ಮದರ್ ಆ್ಯಂಡ್ ಚಿಲ್ಡ್ರನ್ಸ್ ಆಫ್ ದಿ ಸನ್. ಯಾರು ಬರೆದಾರ್ರಿ? ಮ್ಯಾಕ್ಸಿಮ್ ಗಾರ್ಕಿ ಅನ್ನೋನು ಮದರ್ಸ್ ಆ್ಯಂಡ್ ಚಿಲ್ಡ್ರನ್ಸ್ ಆಫ್ ದಿ ಸನ್ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಇನ್ನು ತರ್ಗಿನೇವ್ ಅನ್ನುವಂಥ ವ್ಯಕ್ತಿ ಫಾದರ್ಸ್ ಆ್ಯಂಡ್ ಸನ್ಸ್ ಅನ್ನೋಂಥ ಕೃತಿಯನ್ನು ಬರೆದಿದ್ದಾನೆ. ಹೀಗೆ ಹಲವಾರು ಸಾಹಿತಿಗಳು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಈ ಎಲ್ಲ ಕೃತಿಗಳು ರಷ್ಯಾ ಜನತೆ ಮೇಲೆ ಹೊಸ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾವೆ, ಹೊಸ ಪ್ರಜ್ಞೆಯನ್ನು ಬೆಳೆಸ್ತಾ ಇದ್ದಾವೆ. ಆವಾಗಿನಿಂದ ಜನತೆ, ರಷ್ಯಾದ ಜನತೆ ಮಾನವನ ಸ್ವಾತಂತ್ರ್ಯ, ವಿಧಿ, ಯಾತನೆ ಮತ್ತು ಜೀವನದ ಅರ್ಥ ಬಗ್ಗೆ ಆಳವಾಗಿ ಯೋಚಿಸಲಿಕ್ಕೆ ಪ್ರಾರಂಭಿಸ್ತಾ ಇದ್ದಾರೆ. ಮಾನವರು ಇಡಿಯಷ್ಟು ಜನ ಸರ್ವಾಧಿಕಾರ ಕೈಯಲ್ಲಿ ಈ ದಬ್ಬಾಳಿಕೆಯನ್ನು ಅನುಭವಿಸಲಂದೇ ಹುಟ್ಟಿದವರೇನಲ್ಲ, ಅವರು ಹೊಟ್ಟಿನಿಂದ ಸ್ವತಂತ್ರರು ಅನ್ನೋಂಥ ಅರಿವು ಅನೇಕ ರಷ್ಯನರಲ್ಲಿ ಅವಾಗ ಮೂಡ್ತದೆ. ಯಾರೇ ದಬ್ಬಾಳಿಕೆಯನ್ನು ಅನುಭವಿಸ್ಲಿಕ್ಕೆ ಯಾವ ಜನತೆಯೂ ಹುಟ್ಟಿರುವುದಿಲ್ಲ ಅನ್ನುವಂಥ ಒಂದು ಅರಿವು ಮೂಡ್ತದೆ. ಇದೇ ಸಂದರ್ಭದಲ್ಲಿ ಜರ್ಮನಿಯೊಂದಿಗೆ ಹಲವಾರು ಬುದ್ಧಿಜೀವಿಗಳು ನಿರಂತರವಾಗಿ ಸಂಪರ್ಕದಲ್ಲಿರ್ತಾ ಇದ್ದಾರೆ. ಇದರಿಂದ ಪ್ರಮುಖ ಅಂದರೆ ಮಾರ್ಕ್ಸ್ ಅನ್ನುವಂಥ ವಾದಕ್ಕೆ ಒಳಗಾಗಿರುವಂಥ ಪ್ರಮುಖ ಬರಹಗಾರರು ಜರ್ಮನಿಯರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿರ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾದಂಥ ವ್ಯಕ್ತಿಗಳಂದರೆ ಲೆನಿನ್, ಟ್ರಾಟಸ್ಕಿ, ಕಾರ್ಲ್ ಮಾರ್ಕ್ಸ್ ಮತ್ತು ಫ್ರೆಡ್ರಿಕ್ ಎಂಜೆಲ್ಸ್ ಅನ್ನುವಂಥ ಪ್ರಮುಖ ವ್ಯಕ್ತಿಗಳು, ಬರಹಗಾರರು. ಇವರು ಬರಹಗಳು ರಷ್ಯಾದಲ್ಲಿ ಹೆಚ್ಚು ಓದಲ್ಪಡ್ತಾ ಇದ್ದಾವೆ. ಅದರಲ್ಲಿ ವಿಶೇಷವಾದಂಥ ಒಬ್ಬ ಪ್ರಮುಖ ಬರಹಗಾರ ಅಂದರೆ ಕಾರ್ಲ್ ಮಾರ್ಕ್ಸ್. ಈತ ಒಬ್ಬ ಶ್ರೇಷ್ಠ ಇತಿಹಾಸ ತಜ್ಞ, ಶ್ರೇಷ್ಠ ಮನೋವಿಜ್ಞಾನಿ, ಶ್ರೇಷ್ಠ ಒಂದು ಏನಿದೆ ಅಂತಂದರೆ ಆರ್ಥಿಕ ತಜ್ಞ, ಶ್ರೇಷ್ಠ ಸಮಾಜವಾದಿ. ಈತನ ಪ್ರಮುಖ ಕೃತಿಗಳು ಅಂತಂದರೆ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ, ದಾಸ್ ಕ್ಯಾಪಿಟಲ್. ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅನ್ನೋಂಥ ಕೃತಿಯನ್ನು 1848, ದಾಸ್ ಕ್ಯಾಪಿಟಲ್ ಅನ್ನೋದನ್ನು 1867 ಬರೆದಿದ್ದಾನೆ. ಈ ಬರವಣಿಗೆಗಳು ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ತಿಳಿಸ್ತಾ ಇದ್ದಾವೆ, ಸಮಾಜವಾದದ ತತ್ವಗಳನ್ನು ಎತ್ತಿ ಹಿಡಿತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಕಾರ್ಲ್ ಮಾರ್ಕ್ಸ್ ವಿಶ್ವದ ಕಾರ್ಮಿಕರಿಗೆ ಒಂದು ಕರೆಯನ್ನು ನೀಡ್ತಾ ಇದ್ದಾನೆ. ಏ ವಿಶ್ವದ ಕಾರ್ಮಿಕರೇ, ಒಂದಾಗಿ ನೀವು ನಿಮ್ಮ ಗುಲಾಮಗಿರಿಯ ಬಂಧನದ ಸಂಕೋಲೆಗಳನ್ನು ಹೊರತು ಬೇರೆ ಏನೇನೂ ಕಳೆದುಕೊಳ್ಳುವುದಿಲ್ಲ.
ನೀವು ಒಂದಾಗೋದ್ರಿಂದ ನಿಮಗೆ ಏನೇನು ನಷ್ಟ ಇಲ್ಲ, ಕೇವಲ ನಿಮ್ಮ ಬಂಧನದ ಗುಲಾಮಗಿರಿಯ ಸಂಕೋಲೆಗಳನ್ನು ಮಾತ್ರ ಕಳೆದುಕೊಳ್ತೀರಿ. ಅದಕ್ಕೆ ನೀವು ಒಂದಾಗಿ ಬಂಡಾಯವೆಳ್ಳಿ. ಸೊ ದಬ್ಬಾಳಿಕೆ ವಿರುದ್ಧ ಹೋರಾಟ ಮಾಡಿ ಅನ್ನುವಂತ ಪ್ರೇರಣಾತ್ಮಕ ಮಾತುಗಳನ್ನು ಕಾರ್ಲ್ ಮಾರ್ಕ್ಸ್ ತಿಳಿಸ್ತಾ ಈ ಕರೆಯನ್ನು ನೀಡ್ತಾ ಇದ್ದಾನೆ. ಯಾವಾಗ ಕಾರ್ಲ್ ಮಾರ್ಕ್ಸ್ ಇಂಥ ಪ್ರೇರೇಪಿತ ಕರೆಗಳನ್ನು ಜನತೆಗೆ ನೀಡ್ತಾ ಇದ್ದಾನೋ ಆವಾಗ ಸಾವಿರಾರು ಯುವಕ ಯುವತಿಯರು ಸ್ಫೂರ್ತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಹೀಗೆ ಸ್ಫೂರ್ತಿಯನ್ನು ಪಡ್ಕೊಂಡಂಥ ಯುವಕ ಯುವತಿಯರು ಒಂದುಗೂಡಿ ರೋಮ್ನೋ ಡೆನಸ್ಟಿಯ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅದನ್ನೇ ನಾವು ರಷ್ಯಾ ಕ್ರಾಂತಿ ಅಂತ ಕರಿತಾ ಇದ್ದೀವಿ. ಹೌದಾ? ಹೀಗೆ ರಷ್ಯಾ ಕ್ರಾಂತಿಯಲ್ಲಿ ಏನಾಗ್ಯದ ಅಂತಂದರೆ ಬುದ್ಧಿಜೀವಿಗಳ ಪಾತ್ರ ಭಾಳ ಪ್ರಮುಖವಾದದ್ದು ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಕಾಸಸ್ ಯಾವುದು ಅಂತಂದರೆ ಬ್ಲಡ್ ಸಂಡೇ ಇನ್ಸಿಡೆಂಟ್. ಬ್ಲಡ್ ಸಂಡೇ ಇನ್ಸಿಡೆಂಟ್ ಇಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಇನ್ಸಿಡೆಂಟ್ ಇನ್ ದ ರಷ್ಯನ್ ಹಿಸ್ಟ್ರಿ. ಸೊ ಆನ್ ಸಂಡೇ 22nd January 1905 ಯು ಶುಡ್ ರಿಮೆಂಬರ್ ದಟ್ ಟೈಮ್ ರಷ್ಯನ್ಸ್ ವರ್ಕರ್ಸ್ ಸ್ಟಾರ್ಟೆಡ್ ಅ ಹ್ಯೂಜ್ ರ್ಯಾಲಿ ದ ಲೀಡರ್ಶಿಪ್ ಆಫ್ ಫಾದರ್ ಗ್ಯಾಫನ್. ರಷ್ಯನ್ಸ್ ವರ್ಕರ್ ಸ್ಟಾರ್ಟೆಡ್ ಅ ಹ್ಯೂಜ್ ರ್ಯಾಲಿ ಆನ್ ಸಂಡೇ 22nd January 1905 ಅಂಡರ್ ದ ಲೀಡರ್ ಆಫ್ ಫಾದರ್ ಗ್ಯಾಫನ್. ಸೊ ದ್ಯಾಟ್ ಟೈಮ್ ದ ವರ್ಕರ್ಸ್ ನೀಡ್ ಟು ಮೀಟ್ ದ ಜಾರ್ ವರ್ಕರ್ಸ್ ನೀಡ್ ಟು ಮೀಟ್ ದ ಜಾರ್ ಫಾರ್ ಎಕ್ಸ್ಪ್ರೆಸ್ ದಿಯರ್ ಪ್ರಾಬ್ಲಮ್ಸ್ ಬಟ್ ಜಾರ್ ಮಿಸ್ ಅಂಡರ್ಸ್ಟುಡ್ ಅಬೌಟ್ ವರ್ಕರ್ಸ್ ಆ್ಯಂಡ್ ಜಾರ್ ಆರ್ಡರ್ ಟು ಹೀಸ್ ಆರ್ಮಿ ಕಿಲ್ಡ್ ದ್ಯಾಮ್. ದ್ಯಾಟ್ ಟೈಮ್ ಜಾರ್ ಆರ್ಮಿ ಫೈಯರ್ ಆನ್ ದ ವರ್ಕರ್ಸ್. ದ್ಯಾಟ್ ಟೈಮ್ ಮೆನಿ ವರ್ಕರ್ಸ್ ಕಿಲ್ಡ್ ಬೈ ಜಾರ್ ಆರ್ಮಿ. ದಿಸ್ ಈಸ್ ನೌನ್ ಹ್ಯಾಸ್ ಬ್ಲಡ್ ಸಂಡೇ ಬಿಕಾಸ್ ದಿಸ್ ಇನ್ಸಿಡೆಂಟ್ ಹ್ಯಾಪನ್ಡ್ ಆನ್ ಸಂಡೇ. ಸೊ ದ್ಯಾಟ್ ರೀಸನ್ ದಿಸ್ ಇನ್ಸಿಡೆಂಟ್ ನೌನ್ ಹ್ಯಾಸ್ ಬ್ಲಡಿ ಸಂಡೇ ಇನ್ ದ ರಷ್ಯನ್ ಹಿಸ್ಟ್ರಿ. ಸೊ ದಿಸ್ ಇನ್ಸಿಡೆಂಟ್ caused a great resentment means not satisfied among the Russians about the jar. So its result of incident Russians get angry against the jar. So this incident also one of the causes of Russian revolution. ಅಂದರೆ ಇನ್ನೊಂದು ಕಾರಣ ಅಂತ ನಾವು ಯಾವುದನ್ನು ಹೇಳ್ತಾ ಇದ್ದೀವಿ ಅಂತಂದರೆ ರಕ್ತ ಸಿಕ್ತ ರವಿವಾರ ಕೂಡ ರಷ್ಯಾ ಕ್ರಾಂತಿಗೆ ಒಂದು ಕಾರಣವಾಯಿತು ಅಂತ ಹೇಳ್ತಾ ಇದ್ದೀವಿ. ಹಾಗಾದರೆ ರಕ್ತ ಸಿಕ್ತ ರವಿವಾರ ಅಂದರೆ ಏನು ಅಂತಂದರೆ ಇದು ಒಂದು ಘಟನೆ ರೀ. ಈ ಘಟನೆ ನಡೆದಿದ್ದು ಯಾವಾಗ ಅಂತಂದರೆ ರವಿವಾರ January 22, 1905 ರಷ್ಯಾದ ಕೆಲಸಗಾರರು ಕಾರ್ಮಿಕರು ಒಂದು ಬೃಹತ್ ರ್ಯಾಲಿಯನ್ನು ಪ್ರಾರಂಭಿಸ್ತಾ ಇದ್ದಾರೆ. ಈ ರ್ಯಾಲಿ ಫಾದರ್ ಗ್ಯಾಫನ್ ಅನ್ನುವಂಥ ನೇತೃತ್ವದಲ್ಲಿ ಅಥವಾ ನಾಯಕತ್ವದಲ್ಲಿ ಪ್ರಾರಂಭವಾಗ್ತದೆ. ಈ ರ್ಯಾಲಿ ಉದ್ದೇಶ ಇಷ್ಟೇ ಇತ್ರಿ, ಸ್ವತಂತ್ರ ಪಡ್ಕೊಳ್ಬೇಕು, ಜಾರ್ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋಂಥ ಉದ್ದೇಶ ಏನೂ ಇರಲಿಲ್ಲ. ಕೇವಲ ಜಾರ್ನ ಭೇಟಿ ಮಾಡಿ ತಮ್ಮ ಸಮಸ್ಯೆಗಳನ್ನು ಜಾರ್ನ ಎದುರುಗಡೆ ಹೇಳ್ಕೊಳ್ಬೇಕು ಅನ್ನೋಂಥ ಉದ್ದೇಶ ಆ ಕೆಲಸಗಾರರದ್ದು ಅಥವಾ ಕಾರ್ಮಿಕರದ್ದಾಗಿರ್ತದೆ. ಬಟ್ ಇದನ್ನು ಅರ್ಥ ಮಾಡ್ಕೊಳ್ಳದೆ ಇರುವಂಥ ಜಾರ್ ಏನು ಮಾಡ್ತಾ ಇದ್ದಾನೆ ಅಂದರೆ ತನ್ನ ಸೈನಿಕರಿಗೆ ಇವರ ಮೇಲೆ ದಾಳಿ ಮಾಡಲಿಕ್ಕೆ ಆದೇಶ ನೀಡ್ತಾ ಇದ್ದಾನೆ. ಆವಾಗ ಈತನ ಸೈನಿಕರು ಈತನ ಮೇಲೆ ದಾಳಿಯನ್ನು ಮಾಡಿ ಅಂದರೆ ವರ್ಕರ್ಸ್ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ. ಆ ಘಟನೆಯಲ್ಲಿ ಸಾಕಷ್ಟು ಜನ ಕೆಲಸಗಾರರು ಅಥವಾ ಕಾರ್ಮಿಕರು ಮರಣವನ್ನು ಹೊಂದ್ತಾ ಇದ್ದಾರೆ. ಇದರಿಂದ ಸಾಮಾನ್ಯ ಜನತೆ ಜಾರ್ನನ್ನು ದ್ವೇಷ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಜಾರ್ನ ಆಡಳಿತ ಅತೃಪ್ತಿಯನ್ನು ಉಂಟು ಮಾಡ್ತಾ ಇದೆ. ಇದರಿಂದ ಮನನೊಂದಂಥ ಸಾಮಾನ್ಯ ಜನತೆ ಜಾರ್ನ ಆಡಳಿತವನ್ನು ವಿರೋಧ ಮಾಡಲಿಕ್ಕೆ ಪ್ರಾರಂಭಿಸ್ತಾ ಇದ್ದಾರೆ. ಹಾಗಾಗಿ ಇದು ಕೂಡ ಒಂದು
ಕಾರಣ ಅಂತ ಹೇಳ್ತಾ ಇದ್ದೀವಿ. ಸೊ ಈ ರೀತಿ ಜಾರ್ನ ಆಡಳಿತವು ಕೂಡ ಒಂದು ಕಾರಣವಾಗಿದೆ. ಹಾಗಾಗಿ ಬ್ಲಡಿ ಸಂಡೇ ಇನ್ಸಿಡೆಂಟ್ ಆಲ್ಸೋ ಒನ್ ಆಫ್ ದ ಕಾಸಸ್ ಆಫ್ ರಷ್ಯನ್ ರೆವಲ್ಯೂಷನ್. ಆ್ಯಂಡ್ ಲಾಸ್ಟ್ ಒನ್ ಕಾಸಸ್ ಆಫ್ ರಷ್ಯನ್ ರೆವಲ್ಯೂಷನ್, ದ ಮಿಲಿಟರಿ ಕಾಸಸ್. ಮಿಲಿಟರಿ ಕಾಸಸ್ ಆಲ್ಸೋ ಒನ್ ಆಫ್ ದಿ ಕಾಸಸ್ ಆಫ್ ರಷ್ಯನ್ ರೆವಲ್ಯೂಷನ್. ಇನ್ 1905 a battle happened between Russia and Japan. That time Russia defeated by a small country like Japan. So this defeat the seamless to the Russia. So Russians resentment against the Tsar and thus after the defeated Russia, Russia entered into the First World War along with England and France. Russia entered or involved in First World War with England and France. Russia had a strong army, no doubt. Russia had a strong army, but its military or its army was not this. Its army or its military was highly disorganized. So Russia defeated in First World War because Russia army was very strong, but it's not organized. So its army or military highly disorganized. So Russia defeated in First World War. So Russia defeated in two battles. First one, Russia defeated by Japan, and second one, Russia defeated in First World War in 1915. In the First World War, Russia defeated. These defeated exposed or introduced the military weakness of Russia to the world. So the above reason led to the Russian Revolution. So Russia defeated in two wars. So its defeated introduced the military weakness of Russia to the world. So the above reason also led to the Russian Revolution. ಹಾಗಾದರೆ ಲಾಸ್ಟ್ ಒನ್ ಕಾರಣ ನಾವು ಯಾವ್ದು ನೋಡ್ತಾ ಇದ್ದೀವಿ ಅಂದರೆ ಸೈನಿಕ ಕಾರಣಗಳು. ಎರಡು ಬಗೆಯ ಅಥವಾ ಎರಡು ವಿಧವಾದಂಥ ಸೈನಿಕ ಕಾರಣಗಳನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಒಂದು 1905 ಜಪಾನ್ ಮತ್ತು ರಷ್ಯಾ ಮಧ್ಯೆ ಯುದ್ಧ ನಡೀತಾ ಇದೆ. ಯಾಕೆ ಏನು ಅಂತ ಮತ್ತೆ ಕ್ಲಾಸ್ ಬರ್ತಾ ಇದ್ದಾರೆ, ಆ ಸಂದರ್ಭದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ನಾನು. ರಷ್ಯಾ ಮತ್ತು ಜಪಾನ್ ಮಧ್ಯೆ ಏನಾಗ್ತದೆ ಅಂತಂದ ಯುದ್ಧ ನಡೀತದೆ. ಆ ಯುದ್ಧದಲ್ಲಿ ರಷ್ಯಾ ಒಂದು ಚಿಕ್ಕ ರಾಷ್ಟ್ರವಾದಂಥ ಜಪಾನದ ವಿರುದ್ಧ ಸಂಪೂರ್ಣ ಸೋಲನ್ನು ಅನುಭವಿಸ್ತದೆ. ರಷ್ಯಾ ಬೃಹತ್ವಾದಂಥ ರಾಷ್ಟ್ರ, ಜಪಾನ್ ಚಿಕ್ಕದಾದಂಥ ರಾಷ್ಟ್ರ. ರಷ್ಯಾಗೆ ಒಂದು ಬಲಿಷ್ಠವಾದಂಥ ಆರ್ಮಿ ಇದೆ, ಜಪಾನ್ಗೆ ಬಲಿಷ್ಠವಾದಂಥ ಒಂದು ಸೈನ್ಯ ಇರಲಿಲ್ಲ. ಆದಾಗ್ಯೂ ಕೂಡ ಚಿಕ್ಕ ರಾಷ್ಟ್ರದ ಎದುರುಗಡೆ ದೊಡ್ಡ ರಾಷ್ಟ್ರವಾದಂಥ ರಷ್ಯಾ ಸೋಲನ್ನು ಅನುಭವಿಸ್ಬೇಕಾಗುತ್ತೆ. ಇದು ಕೂಡ ರಷ್ಯಾಗೆ ದೊಡ್ಡ ಅವಮಾನ. ಈ ಅವಮಾನಕ್ಕೆ ಜಾರ್ನ ಆಡಳಿತವೇ ಕಾರಣ ಅಂತ ರಷ್ಯನ್ರು ಭಾವಿಸ್ತಾ ಇದ್ದಾರೆ. ಅವರಲ್ಲಿ ತೀವ್ರ ಅಸಮಾಧಾನ ಉಂಟಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ರಷ್ಯನ್ನರು ಅಥವಾ ಜಾರ್ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ನ ಜೊತೆ ಸೇರಿ ಮೊದಲ ಜಾಗತಿಕ ಯುದ್ಧದಲ್ಲಿ ಪ್ರವೇಶ ಮಾಡ್ತದೆ. ರಷ್ಯಾ ಅತ್ಯುತ್ತಮವಾದಂಥ ಒಂದು ಏನದ ಅಂದರೆ ಸೈನ್ಯವನ್ನು ಹೊಂದದ, ಬಟ್ ಅವರ ಸೈನ್ಯ ಉತ್ತಮವಾದಂಥ ಸಂಘಟನೆಯನ್ನು ಹೊಂದಿರಲಿಲ್ಲ. ಹಾಗಾಗಿ 1915 ರಷ್ಯಾ ಎರಡನೇ ಮಹಾಯುದ್ಧದಲ್ಲಿ ಕೂಡ ಸಂಪೂರ್ಣ ಸೋಲನ್ನು ಅನುಭವಿಸ್ಬೇಕಾಗತ್ತೆ. ಈ ಹಿನ್ನಡೆಗಳು ಅಥವಾ ಈ ಎರಡೂ ಸೋಲುಗಳು ರಷ್ಯಾದ ಸೈನಿಕ ದೌರ್ಬಲ್ಯವನ್ನು ಇಡೀ ಜಗತ್ತಿಗೆ ತೋರಿಸಿಕೊಟ್ಟಂಗಾಯಿತು. ಜಪಾನಲ್ಲಿ ಜಪಾನ್ ವಿರುದ್ಧ ಸೋತಿದ್ದು, ಎರಡನೇ ಮಹಾಯುದ್ಧದಲ್ಲಿ ಸೋತಿದ್ದು ರಷ್ಯಾ ಸೈನಿಕವಾಗಿ ಎಷ್ಟು ದುರ್ಬಲವಾಗಿದೆ ಅನ್ನೋದು ಜಗತ್ತೇ ತಿಳ್ಕೊಳ್ಳೋದಕ್ಕೆ ಕಾರಣವಾಗ್ತದೆ. ಇದರಿಂದ ರಷ್ಯನ್ರಿಗೆ
ರಷ್ಯಾದ ಜನತೆಗೆ ತೀವ್ರ ಅವಮಾನವಾಗ್ತದೆ. ಹಾಗಾಗಿ ಎಲ್ಲ ಒಂದು ಎರಡು ಸೋಲುಗಳಿಗೆ ತಮ್ಮ ರಾಷ್ಟ್ರ ಹಿನ್ನೆಲೆಯನ್ನು ಕಾಣಲಿಕ್ಕೆ ಜಾರ್ನ ಆಳ್ವಿಕೆನೇ ಕಾರಣ ಅಂತ ಅಂದ್ಕೊಂಡು ಜಾರ್ನ ವಿರುದ್ಧ ಬಂಡಾಯ ಹೇಳ್ತಾ ಇದ್ದಾರೆ, ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಆ ಕ್ರಾಂತಿಯನ್ನೇ ನಾವು ರಷ್ಯಾ ಕ್ರಾಂತಿ ಅಂತ ಕರೀತಾ ಇದ್ದೀವಿ. ಸೊ ಈ ರೀತಿ ಸೈನಿಕ ಕಾರಣಗಳು ಕೂಡ ರಷ್ಯಾ ಕ್ರಾಂತಿಗೆ ಕಾರಣವಾಗಿದ್ದಾವೆ. ಸೊ ಇನ್ನು ನೆಕ್ಸ್ಟ್ ಬರ್ತಾ ಇರೋದು ಈ ರೀತಿ ಹಲವು ಕಾರಣಗಳನ್ನು ನಾವು ಕಾಣ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ನೋಡ್ತಾ ಇರೋದು ಕ್ರಾಂತಿ ಹೇಗೆ ನಡೀತು, ಕ್ರಾಂತಿ ಯಾವ ರೀತಿ ರಷ್ಯಾದಲ್ಲಿ ನಡೀತಾ ಇದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಅಂತ ಇಲ್ಲಿ ತನಕ ನೀವು ತಿಳ್ಕೊಂಡಿದ್ದು ಕ್ರಾಂತಿಯ ಕಾರಣಗಳು. ಸೊ ರಾಜಕೀಯ ಕಾರಣ, ಸಾಮಾಜಿಕ ಕಾರಣ, ಆರ್ಥಿಕ ಕಾರಣ, ರುಸೀಕರಣ, ನಂತರ ಬುದ್ಧಿಜೀವಿಗಳ ಪಾತ್ರ, ರಕ್ತಸಿಕ್ತ ರವಿವಾರ, ಸೈನಿಕ ಕಾರಣಗಳು, ಇವೆಲ್ಲವೂ ಕ್ರಾಂತಿಯ ಕಾರಣಗಳಾಗಿದ್ದಾವೆ. ಇನ್ನು ನೆಕ್ಸ್ಟ್ ನೋಡ್ತಾ ಇರೋದು ಕ್ರಾಂತಿಯ ಗತಿ, ಕೋರ್ಸ್ ಆಫ್ ರಷ್ಯನ್ ರೆವಲ್ಯೂಷನ್, ಕೋರ್ಸ್ ಆಫ್ ರಷ್ಯನ್ ರೆವಲ್ಯೂಷನ್. ದ ರಷ್ಯನ್ ರೆವಲ್ಯೂಷನ್ ಬಿಗ್ಯಾನ್ ಇನ್ 1917. ದ ರಷ್ಯನ್ ವರ್ಕರ್ಸ್ ಇನ್ಫ್ಲೂಯೆನ್ಸ್ಡ್ ಬೈ ಮಾರ್ಕ್ಸಿಸಮ್ ಆರ್ ಥಿಯರಿ ಆಫ್ ಕಾರ್ಲ್ ಮಾರ್ಕ್ಸ್, ದೇ ಆರ್ಗನೈಸ್ಡ್ ವರ್ಕ್ಮ್ಯಾನ್ಸ್ ಸೋಷಿಯಲ್ ಡೆಮಾಕ್ರಟಿಕ್. ರಷ್ಯನ್ ವರ್ಕರ್ಸ್ ಆರ್ಗನೈಸ್ಡ್ ವರ್ಕ್ಮ್ಯಾನ್ಸ್ ಸೋಷಿಯಲ್ ಡೆಮಾಕ್ರಟಿಕ್. ಸೊ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಸ್ವೆಲ್ಟ್ ಇಂಟು ಟು ಇನ್ 1903. ಸೊ ದ ರಷ್ಯನ್ಸ್ ವರ್ಕರ್ಸ್ ಇನ್ಫ್ಲೂಯೆನ್ಸ್ಡ್ ಬೈ ಮಾರ್ಕ್ಸಿಸಮ್, ದ ವರ್ಕರ್ಸ್ ಆರ್ಗನೈಸ್ಡ್ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ. ದಿಸ್ ಪಾರ್ಟಿ ಡಿವೈಡೆಡ್ ಇಂಟು ಟು ಟೈಪ್ಸ್. ಸೊ ಫಸ್ಟ್ ಒನ್ ಬೋಲ್ಸ್ವಿಕ್ಸ್ ಆ್ಯಂಡ್ ನೆಕ್ಸ್ಟ್ ಒನ್ ಅವ್ರ ಸೆಕೆಂಡ್ ಒನ್ ಮೆನ್ಸ್ವಿಕ್ಸ್. ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಡಿವೈಡೆಡ್ ಇಂಟು ಟೂ ಪಾರ್ಟೀಸ್ ಆರ್ ಟೂ ಟೈಪ್ಸ್, ಬೋಲ್ಸ್ವಿಕ್ಸ್ ಆ್ಯಂಡ್ ಮೆನ್ಸ್ವಿಕ್ಸ್. ಬೋಲ್ಸ್ವಿಕ್ಸ್ ಲೆಡ್ ಬೈ ಲೆನಿನ್ ಕೇಮ್ ಟು ಬಿ ನೋನ್ ಹ್ಯಾಸ್ ಬೋಲ್ಸ್ವಿಕ್ಸ್. ಸೊ ಬೋಲ್ಸ್ವಿಕ್ಸ್ ಪಾರ್ಟಿ ಹ್ಯಾಡ್ ಅ ಲೀಡರ್ಶಿಪ್ ಆಫ್ ಲೆನಿನ್. ಸೊ ದಿಸ್ ಪಾರ್ಟಿ ಕಾಲ್ಡ್ ಆ್ಯಸ್ ಬೋಲ್ಸ್ವಿಕ್ಸ್ ಆ್ಯಂಡ್ ಮಾಡ್ರೇಟ್ಸ್ ಲೆಡ್ ಬೈ ಅಲೆಕ್ಸಾಂಡರ್ ಕರನಿಸ್ಕಿ ವರ್ ಕಾಲ್ಡ್ ಮೆನ್ಸ್ವಿಕ್ಸ್. ಸೊ ಮೆನ್ಸ್ವಿಕ್ಸ್ ದ ಅಲೆಕ್ಸಾಂಡರ್ ಕರನಿಸ್ಕಿ ಹ್ಯಾಡ್ ಅ ಲೀಡರ್ಶಿಪ್ ಆಫ್ ಮೆನ್ಸ್ವಿಕ್ಸ್ ಆ್ಯಂಡ್ ಲೆನಿನ್ ಹ್ಯಾಡ್ ದ ಲೀಡರ್ಶಿಪ್ ಆಫ್ ಬೋಲ್ಸ್ವಿಕ್ಸ್. ಸೊ ವಿ ಹ್ಯಾವ್ ಸೀನ್ ಟೂ ಪಾರ್ಟಿ ಇನ್ ದ ರಷ್ಯಾ, ಫಸ್ಟ್ ಒನ್ ಬೋಲ್ಸ್ವಿಕ್ಸ್ ಆ್ಯಂಡ್ ಸೆಕೆಂಡ್ ಒನ್ ಮೆನ್ಸ್ವಿಕ್ಸ್. ಬೋಲ್ಸ್ವಿಕ್ ಲೀಡರ್ ಲೆನಿನ್, ಮೆನ್ಸ್ವಿಕ್ಸ್ ಲೀಡರ್ ಅಲೆಕ್ಸಾಂಡರ್ ಕರನ್ಸ್ಕಿ. ಸೊ ರಷ್ಯಾ ಡಿಫೆಟೆಡ್ ಇನ್ 1950 ಇನ್ ದ ಫಸ್ಟ್ ವರ್ಲ್ಡ್ ವಾರ್. ಸೊ ಆಫ್ಟರ್ ದ ಡಿಫೆಟೆಡ್ ಆಫ್ ರಷ್ಯಾ, ರಷ್ಯನ್ಸ್ ಆರ್ ರೆವಲ್ಯೂಷನರೀಸ್ ಫೋರ್ಸ್ಡ್ ಆನ್ ಓವರ್ ಥ್ರೋವಿಂಗ್ ದ ಜಾರಿಸ್ಟ್ ರೆಜಿಮ್. ರೆಜಿಮ್ ಮೀನ್ಸ್ ಅಥಾರಿಟಿ. ವೆನ್ ರಷ್ಯಾ ಡಿಫೆಟೆಡ್ ಇನ್ ಫಸ್ಟ್ ವರ್ಲ್ಡ್ ವಾರ್ ದಟ್ ಟೈಮ್ this defeated led to the jar. So that reason Russian revolutionaries forced to the jar resign for your authority or resign your power. That time Rasputin was killed by the end of 1916. So who was Rasputin? You know about Rasputin. Rasputin was a great monk of Russia. He interfered the administration of Russia. So the Russians were not liked the interference of Rasputin in the administration of Russia. So that reason all revolutionaries of Russia killed the Rasputin in end of the 1916, and that time started all revolutionaries
started demand for constitutional reforms. So workers need constitutional reforms. So that reason workers started demand for constitutional reforms in the DUM. DUM is the name of the government. Name of the government or legislative, name of the legislative. So before the this demand started before the war, when the workers present or express their demand, that time Jar destroyed DUM or dissolved DUM and he arrested its members also. Jar administration negligence had bad impact on food supply. Already you know, when industrial revolution began, that time in Russia many industries opened. That time all agriculture workers joined in different industries. That reason agriculture product decreased. So that time Russians faced many food problems. The same thing Jar administration with negligence. So his negligence affect bad impact on food supply. That time all women workers organized on March 8th, 1917. All women workers gathered on March 18th, 1917 and started a protest meant objections. So at Fotograd means name of the place, and demanding food. We want food, we need food. These slogans we have listened in the protest. So on March 9th, large members of workers joined the protest. This protest started on March 8th in 1917. And on March 9th, large numbers of workers joined the protest. They gave call for general protest on March 10th. So that time soldiers were ordered to fire on these protesters. Protesters means revolutionaries. So when the women's workers started their objection in Fotograd, that time this protest started widely in the Russia. So that time Jar ordered to his army fire on these protesters. But that time his army or his soldiers refused his order, refused Jar's orders. So it means soldiers did not obey that order and expressed their support. So this way soldiers supported to the workers. So it was a great difference. That time Jar was faced a great difficulty. So that time Russia ruled the Tsar Nicholas II. The Tsar Nicholas II ruled in Russia that time. So he was faced a great difficulty. Finally, the Tsar or Nicholas II resigned to his power by forced the Russians or workers. He had to abdicate his throne on March 15th.
So second Nicholas or Tsar Nicholas II resigned his power on March 15th. So ಈ ರೀತಿಯಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ರಷ್ಯಾ ಕ್ರಾಂತಿ ನಡೆದಿರೋದನ್ನ ಕಾಣ್ತಾ ಇದ್ದೀವಿ. ರಷ್ಯಾ ಕ್ರಾಂತಿ ನಡಲಿಕ್ಕೆ ಕಾರಣ ಏನು ಅಂದರೆ ಅಲ್ಲಿರುವಂಥ ಕಾರ್ಮಿಕರು ಮಾರ್ಕ್ಸ್ ವಾದದಿಂದ ಪ್ರಭಾವಿತಗೊಂಡಿರ್ತಾ ಇದ್ದಾರೆ. ಹಾಗಾಗಿ ಅಲ್ಲಿರುವಂಥ ಕಾರ್ಮಿಕರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಸೊ ಸಂಘಟನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಸಂಘಟನೆಯನ್ನು ಮಾಡಿಕೊಂಡು ಸಾಮಾಜಿಕ ಒಂದು ತತ್ವದ ಒಂದು ಆಧಾರದ ಮೇಲೆ ಸಮಾಜವಾದಿ ತತ್ವದ ಒಂದು ಇನ್ನೊಂದು ಪಕ್ಷವನ್ನು ಕಟ್ಕೊಳ್ತಾ ಇದ್ದಾರೆ. ಈ ಪಕ್ಷ ಎರಡು ಭಾಗವಾಗಿ ವಿಂಗಡಣೆ ಆಗ್ತಾ ಇದೆ, ಒಂದು ಬೋಲ್ಸ್ಕಿವ್ ಇನ್ನೊಂದು ಮೆನ್ಸಿವ್. ಸೊ ಮೆನ್ಸ್ವಿಕ್ಸ್ ಆ್ಯಂಡ್ ಬೋಲ್ಸ್ವಿಕ್ಸ್ ಅಂತ ಕರಿತಾ ಇದ್ದೀವಿ. ಸೊ ರೆಲಿನ ನಾಯಕತ್ವದ ಪಕ್ಷವನ್ನು ಬೋಲ್ಸ್ವಿಕ್ಸ್ ಪಕ್ಷ ಅಂತ, ಆಮೇಲೆ ಅಲೆಕ್ಸಾಂಡರ್ ಕರಣಿಸ ಪಕ್ಷ ಯಾವುದ್ರಿಂದ ಅಂದರೆ ಮೆನ್ಸ್ವಿಕ್ಸ್ ಅಂತ. ಸೊ ಹೀಗೆ ಎರಡು ಪ್ರಕಾರದ ಒಂದು ಪಕ್ಷಗಳನ್ನು ಕಾಣ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ 1915ರಲ್ಲಿ ರಷ್ಯಾ ಮೊದಲ ಜಾಗತಿಕ ಯುದ್ಧದಲ್ಲಿ ಸಂಪೂರ್ಣವಾಗಿ ಸೋಲುತ್ತೆ. ಈ ಸೋಲಿಗೆ ಜಾರ್ನ ಆಳ್ವಿಕೆಯೇ ಕಾರಣ ಅಂದ್ಕೊಂಡು ರಷ್ಯಾದ ಕ್ರಾಂತಿಕಾರಿಗಳು ಜಾರ್ನ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ, ನೀನು ನಿಮ್ಮ ಅಧಿಕಾರಕ್ಕೆ ರಿಸೈನ್ ಕೊಡಬೇಕು, ಸೊ ನೀವು ಅಧಿಕಾರವನ್ನು ಏನು ಮಾಡಬೇಕು ಬಿಟ್ಕೊಡ್ಬೇಕು ಅಂತ ಜಾರ್ಗೆ ಫೋರ್ಸ್ ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ 1916 ಕೊನೆಯ ಅವಧಿಯಲ್ಲಿ ರಾಸ್ಪುಟಿನ್ನ ಕೊಲೆ ಆಗ್ತಾ ಇದೆ. ರಾಸ್ಪುಟಿನ್ ಯಾರಿ? ಈತಪ್ಪ ರಷ್ಯಾದ ಒಬ್ಬ ಸನ್ಯಾಸಿ. ಈತ ಅನಾವಶ್ಯಕವಾಗಿ ಆಡಳಿತದಲ್ಲಿ ತಲೆ ಹಾಕ್ತಾ ಇರೋದ್ರಿಂದ ಅದು ರಷ್ಯನಿಗೆ ಇಷ್ಟ ಆಗ್ತಾ ಇರೋದಿಲ್ಲ. ರಷ್ಯಾ ಜನತೆ ಆತನನ್ನು 1916 ಕೊನೆಯ ಅವಧಿಯಲ್ಲಿ ಕೊಲೆ ಮಾಡ್ತಾ ಇದ್ದಾರೆ. ಇನ್ನು ರಷ್ಯಾ ಅದೇ ಸಂದರ್ಭದಲ್ಲಿ ಕ್ರಾಂತಿಕಾರಿಗಳು ಡೂಮ್ ಅನ್ನುವಂಥ ಶಾಸಕಾಂಗದಲ್ಲಿ ಕೆಲವೊಂದಷ್ಟು ಏನು ಮಾಡಬೇಕು, ಸುಧಾರಣೆಗಳನ್ನು ಜಾರಿಗೆ ತರಬೇಕು, ಸಂವಿಧಾನಾತ್ಮಕವಾದಂಥ ಸುಧಾರಣೆಗಳನ್ನು ಜಾರಿಗೆ ತರಬೇಕು ಅಂತ ಏನು ಮಾಡ್ತಾರೆ, ಡಿಮ್ಯಾಂಡ್ ಮಾಡಲಿಕ್ಕೆ ಪ್ರಾರಂಭಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಜಾರ್ ತಿರಸ್ಕೃತವಾದಂಥ ಒಂದು ಆಡಳಿತವನ್ನು ನಡೆಸ್ತಾ ಇರ್ತಾನೆ. ಯಾವುದೇ ಕಾಳಜಿ ಆಗಲಿ ಯಾವುದೇ ಒಂದು ಏನದ ಅಂತಂದರೆ ನಿಷ್ಠೆಯಿಂದ ಆಡಳಿತ ಇರೋದಿಲ್ಲ. ಆವಾಗ ರಷ್ಯಾ ಹೆಚ್ಚು ಏನಾಗ್ತದೆ ಅಂದರೆ ಆಹಾರದ ಕೊರತೆಯನ್ನು ಎದುರಿಸಬೇಕಾಗ್ತದೆ. ಆವಾಗ ರಷ್ಯಾದಲ್ಲಿರುವಂಥ ಎಲ್ಲ ಮಹಿಳಾ ವರ್ಕರ್ಸು ಮಹಿಳಾ ಕಾರ್ಮಿಕರು ಒಂದಾಗಿ ಮಾರ್ಚ್ 8, 1917ರಂದು ಒಂದು ಏನು ಮಾಡ್ತಾಯಿದ್ದಾರೆ ಅಂದರೆ ಚಳುವಳಿ ಪ್ರಾರಂಭಿಸ್ತಾ ಇದ್ದಾರೆ. ಪ್ರೋಟ್ರೋಗ್ರಾಡ್ ಅನ್ನುವಂಥ ಒಂದು ಪ್ರದೇಶದಲ್ಲಿ ಆಹಾರದ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಒಂದು ಮುಷ್ಕರವನ್ನು ಸಂಘಟನೆ ಮಾಡಿದರು. ಮಾರ್ಚ್ 9ರಂದು ಹೆಚ್ಚು ಸಂಖ್ಯೆಯಲ್ಲಿ ಕಾರ್ಮಿಕರು ಇಲ್ಲಿ ಏನಾಗ್ತಾಯಿದ್ದಾರೆ ಅಂದರೆ ಈ ಮುಷ್ಕರಕ್ಕೆ ಸೇರ್ತಾ ಇದ್ದಾರೆ. ನಂತರ ಈ ಮುಷ್ಕರಕ್ಕೆ ಮಾರ್ಚ್ 10ರಂದು ಸಾರ್ವತ್ರಿಕವಾಗಿ ಕರೆಯನ್ನು ನೀಡ್ತಾ ಇದ್ದಾರೆ. ಹೀಗೆ ಬೃಹತ್ವಾಗಿ ರಷ್ಯಾ ತುಂಬೆಲ್ಲ ಈ ಮುಷ್ಕರ ನಡೀತಾ ಇದೆ. ಈ ಮುಷ್ಕರವನ್ನು ಹತ್ತಿಕ್ಕಬೇಕು ಅಂದ್ಕೊಂಡು ಜಾರ್ ತನ್ನ ಒಂದು ಸೈನ್ಯಕ್ಕೆ ಏನು ಮಾಡ್ತಾ ಇದ್ದಾನೆ ಅಂತಂದರೆ ಅವರ ಮೇಲೆ ಗುಂಡಿನ ದಾಳಿ ಮಾಡಲಿಕ್ಕೆ ಆದೇಶವನ್ನು ನೀಡ್ತಾ ಇದ್ದಾನೆ. ಆವಾಗ ಸೈನಿಕರು ಆತನ ಆದೇಶವನ್ನು ತಿರಸ್ಕರಿಸ್ತಾ ಇದ್ದಾರೆ. ಹೀಗೆ ಜಾರ್ನ ಆದೇಶವನ್ನು ತಿರಸ್ಕರಿಸೋದ್ರ ಮೂಲಕ ಸೈನಿಕರು ಅಲ್ಲಿರುವಂಥ ಕಾರ್ಮಿಕರಿಗೆ ಚಳುವಳಿ ನಡೆಸಲಿಕ್ಕೆ ಸಪೋರ್ಟನ್ನು ಮಾಡಿದರು ಅನ್ನೋದನ್ನು ನಮಗಿಲ್ಲಿ ತಿಳಿದುಕೊಳ್ಬೋದು. ಆ ಸಂದರ್ಭದಲ್ಲಿ ರಷ್ಯಾದಲ್ಲಿ ಆಳ್ವಿಕೆ ಮಾಡ್ತಾ ಇರುವಂಥ ವ್ಯಕ್ತಿ ಯಾರಂದರೆ ಎರಡನೇ ನಿಕೋಲಸ್. ಈತನಿಗೆ ದೊಡ್ಡ ಏನಾಗುತ್ತೆ ಅಂತ ಸಂಕಟ ಪ್ರಾರಂಭವಾಗ್ತದೆ. ಆವಾಗ ಅಂತಿಮವಾಗಿ ಯಾವುದೇ ದಾರಿ ಇಲ್ಲದೆ ಎರಡನೇ ನಿಕೋಲಸ್ ತನ್ನ ಅಧಿಕಾರಕ್ಕೆ ಅಥವಾ ಏನು ಮಾಡಬೇಕಾಗತ್ತಂದರೆ ಸೊ ಅಂತಿಮವಾಗಿ ತನ್ನ ಅಧಿಕಾರಕ್ಕೆ ಆತ ಏನು ಮಾಡಬೇಕಾಗತ್ತೆ, ರಿಸೈನನ್ನು ನೀಡಬೇಕಾಗತ್ತೆ. ಸೊ ಪದಚ್ಯುತಿಯನ್ನು ಗೊಳ್ತಾ ಇದ್ದಾನೆ. ಮಾರ್ಚ್ 15ರಂದು ಜಾರ್ ಸಿಂಹಾಸನವನ್ನು ತ್ಯಜಿಸ್ತಾ ಇದ್ದಾನೆ. ಸೊ ಈ ರೀತಿ ರಷ್ಯಾದಲ್ಲಿ ಒಂದು ದಬ್ಬಾಳಿಕೆ ಅಥವಾ ಒಂದು ಏನಿದೆ ಅಂದರೆ ಆಟೋಕ್ರಸಿ ಸಿಸ್ಟಮ್ ಡಿಸ್ಟ್ರಾಯ್ಡ್ ಇನ್ ದ ಡಿಸ್ಟ್ರಾಯ್ಡ್ ಇನ್ 1917 ಆನ್ ಮಾರ್ಚ್ 15 ಬಿಕಾಸ್ ದಟ್ ಡೇ ಸೆಕೆಂಡ್ ನಿಕೋಲಸ್ resigned his power. So this way the autocracy system completely destroyed in the Russia. ಈ ರೀತಿ ಒಂದು ನಿರಂಕುಶವಾದಂಥ ಆಡಳಿತ ಕೊನೆಯಾಗ್ತಾ ಇದೆ. ಇನ್ನು ಜಾರನ ಆಳ್ವಿಕೆ ಕೊನೆಯಾದ ನಂತರ ರಷ್ಯಾದಲ್ಲಿ ಕರೆನೆಸ್ಕಿ ಅನ್ನುವಂಥ ವ್ಯಕ್ತಿಯ ನೇತೃತ್ವದಲ್ಲಿ ಒಂದು ತಾತ್ಕಾಲಿಕ ಸರ್ಕಾರ ಸ್ಥಾಪನೆ ಆಗ್ತದೆ. ಅದನ್ನು ಮೆನ್ಸ್ವಿಕ್ ಕ್ರಾಂತಿ ಅಥವಾ ಮಾರ್ಚ್ ಕ್ರಾಂತಿ ಅಂತ ಕರೀತಾ ಇದ್ದಾರೆ. ಆಫ್ಟರ್ ದ ಜಾರ್ ರಿಸೈನ್ಡ್ ದ ಪ್ರೊವಿಷನಲ್ ಗೋರ್ಮೆಂಟ್ ವಾಸ್ ಎಸ್ಟಾಬ್ಲಿಸ್ಡ್ ಇನ್ ರಷ್ಯಾ
headed by Karanesky, so resigned the jar after the jar resigned after jar resigned a provisional government established in Russia under the leadership of Karanesky, Alexander Karanesky. This is called Menshevik's revolution or March revolution because provisional government established in March. So that reason this event called as March revolution. That time this government or Menshevik government or this government strengthened freedom of speech and association and upheld the fresh freedom and encouraged religion and liberal reformers. So provisional government supported to religion and liberal reformers and upheld the fresh freedom and strengthened the freedom of speech and association. But this government decided continue to participate in the First World War and suffered seriously setbacks. So Karanesky decided Russia participate continued in the First World War. So this led to serious setbacks of Russia because Russia lost economically, faced many problems that time. The Menshevik government failed under the leadership of Karanesky because this government not fulfilled the land, peace and secure to the Russians. So Russians revolution have the great aim create a or peace give a peace to the nation and food to the hungry and land to the tiller. But Karanesky government failed given to the Russians. So this government not fulfilled desires of Russians and it failed the fulfillment the land, peace and security to the Russians. On 15 October 1917, Bolsheviks led by Lenin. On 5th October 1917, Lenin challenged to the Menshevik government. That time, Menshevik government finally lost its power and authority on 25th October 1917. So this is called as the October Revolution or Bolshevik Revolution. So Bolsheviks challenged to the Mensheviks and Mensheviks resigned to his authority on 25th October 1917. So this is called as the October Revolution or Bolsheviks Revolution. Then Lenin came to power. Lenin started his ruling in the Russia. He fulfilled all desires of Russians with help of the Red Armies. Lenin created or established the Red Army and with help of the Red Army he fulfilled all desires of Russians. And then he established USSR. USSR means Union of Soviet Socialist Republic.
Union of Soviet Socialist Republic. And after the October Revolution, Lenin became the head of the Republic and continued in office till his death in 1924. Lenin death in 1924. Till his death, he ruled in Russia based the principles of republic or democratic system. So this way Russians revolution began in the Russia. So ee riti navu en maartta idivi antandre Russia kranti nadathiradana kaanta idivi andre yavaga jar anonu tanna ondu en maartadana adhikarakke ondu en maartana. ಸೊ ಪದಚ್ಯುತಿಯನ್ನು ಗೊಳ್ತದಾನೆ ಅವಾಗ ಕರನಿಸ್ಕಿ ಸರ್ಕಾರ ಏನಾಗ್ತದೆ ಅಂದರೆ ತಾತ್ಕಾಲಿಕವಾಗಿ ಸ್ಥಾಪನೆ ಆಗ್ತಾ ಇದೆ. ಅದನ್ನು ಮೇನ್ಸ್ವಿಕ್ಸ್ ಕ್ರಾಂತಿ ಅಥವಾ ಮಾರ್ಚ್ ಕ್ರಾಂತಿ ಅಂತ ಕರೀತಾ ಇದ್ದೀವಿ. ಅವಾಗ ಆ ಸರ್ಕಾರ ಜನತೆಗೆ ವಾಕ್ ಸ್ವಾತಂತ್ರ್ಯ, ಸಂಘಟನಾ ಸ್ವಾತಂತ್ರ್ಯವನ್ನು ನೀಡ್ತದೆ, ಪತ್ರಿಕಾ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿತಾ ಇದೆ, ಧಾರ್ಮಿಕ ಮತ್ತು ಉದಾರ ವಿಚಾರಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದೆ. ಈ ರೀತಿ ಏನು ಮಾಡ್ತದೆ ಅಂದರೆ ತಾತ್ಕಾಲಿಕ ಸರ್ಕಾರ ಉತ್ತಮವಾದಂಥ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಆದರೆ ತಾತ್ಕಾಲಿಕ ಸರ್ಕಾರ ಮೊದಲ ಜಾಗತಿಕ ಯುದ್ಧವನ್ನು ಮುಂದುವರಿಸುತ್ತದೆ, ರಷ್ಯಾದ ಜಾಗತಿಕ ಯುದ್ಧದಲ್ಲಿ ಭಾಗವಹಿಸುವುದನ್ನು ಮುಂದುವರಿಸ್ತದೆ. ಇದರಿಂದಾಗಿ ರಷ್ಯಾ ಸಾಕಷ್ಟು ಆರ್ಥಿಕ ನಷ್ಟವನ್ನು ಅನುಭವಿಸಬೇಕಾಗ್ತದೆ. ಆವಾಗ ಕರನೆಸ್ಕಿ ಸರ್ಕಾರ ರಷ್ಯನ್ರ ಆಶೋತ್ತರಗಳಾದಂಥ ಭೂಮಿ, ಶಾಂತಿ ಮತ್ತು ಭದ್ರತೆಯನ್ನು ಒದಗಿಸುವುದರಲ್ಲಿ ರಷ್ಯಾ ವಿಫಲವಾಗ್ತದೆ. ಇದನ್ನು ಬೋಲ್ಸ್ವಿಕ್ಸ್ರು ಏನು ಮಾಡ್ತಾರಂದ್ರೆ ವಿರೋಧ ಪಡಿಸ್ತಾ ಇದ್ದಾರೆ. ಅಕ್ಟೋಬರ್ 15, 1917 ಲೆನಿನ ನೇತೃತ್ವದಲ್ಲಿ ಬೋಲ್ಸ್ವಿಕ್ಕರು ಮೆನ್ಸ್ವಿಕ್ ಸರ್ಕಾರವನ್ನು ಪ್ರತಿಭಟಿಸಿ ಅಕ್ಟೋಬರ್ 25, 1917 ತಾತ್ಕಾಲಿಕ ಸರ್ಕಾರವನ್ನು ಸಂಪೂರ್ಣವಾಗಿ ತೆಗೆದುಹಾಕ್ತಾ ಇದ್ದಾರೆ. ಅದನ್ನು ನಾವು ಏನಂತ ಕರಿತೀವಿ ಅಂದರೆ ಅಕ್ಟೋಬರ್ ಕ್ರಾಂತಿ ಅಂತ ಕರಿತಾ ಇದ್ದೀವಿ, ಅಥವಾ ಬೋಲ್ಸ್ವಿಕ್ಸ್ ಕ್ರಾಂತಿ ಅಂತ ಕರಿತಾ ಇದ್ದೀವಿ. ಈ ಅಕ್ಟೋಬರ್ ಕ್ರಾಂತಿಯ ಪರಿಣಾಮವಾಗಿ ಲೆನಿನ್ ಅಧಿಕಾರಕ್ಕೆ ಬರ್ತಾ ಇದ್ದಾನೆ. ಆವಾಗ ಆತ ತನ್ನ ಕೆಂಪು ಸೇನೆ ಅನ್ನುವಂಥ ಒಂದು ಸೇನೆಯನ್ನು ರಚಿಸ್ಕೊಳ್ತಾ ಇದ್ದಾನೆ. ಈತನ ಸೇನೆಯ ಸಹಾಯದಿಂದ ಆತ ತನ್ನ ಜನತೆ ಎಲ್ಲ ಆಶೋತ್ತರಗಳನ್ನು ಪೂರೈಸ್ತಾ ಇದ್ದಾನೆ. ಜೊತೆಗೆ USSR ಅಂತ ಒಂದು ಸ್ಥಾಪನೆ ಮಾಡ್ತಾ ಇದ್ದಾನೆ. USSR ಅಂದರೆ ಯೂನಿಯನ್ ಆಫ್ ಸೋವಿಯತ್ ಸೋಷಿಯಲಿಸ್ಟ್ ರಿಪಬ್ಲಿಕ್, ಇದನ್ನು ಸ್ಥಾಪನೆ ಮಾಡ್ತಾ ಇದ್ದಾನೆ. ಲೆನಿನ್ ಗಣರಾಜ್ಯ ವ್ಯವಸ್ಥೆಯ ಮುಖ್ಯಸ್ಥನಾಗಿ 1924 ಆತ ಮರಣ ಹೊಂದುವುದರವರೆಗೂ ರಷ್ಯಾದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಾನೆ. ಹಾಗಾದರೆ ಆತ ಹೇಗೆ ಮರಣವಂತದನ್ನು, ಆತನ ಜೀವನವೇನು ಅನ್ನೋದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಕಾಣ್ತೀವಿ ರೀ. ಹಾಗಾದರೆ ಈ ರೀತಿ ರಷ್ಯಾ ಕ್ರಾಂತಿ ನಡೀತಾ ಇದೆ. ಈ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ರಷ್ಯಾ ಕ್ರಾಂತಿಯ ಪರಿಣಾಮಗಳು ಮತ್ತು ಲೆನಿನ್ನ ಜೀವನ ಬಗ್ಗೆ ನಾವು ಏನು ಮಾಡ್ತೀವಿ ತಿಳ್ಕೊಳ್ತಾ ಇದ್ದೀವಿ. ಇನ್ ದಿಸ್ ಕ್ಲಾಸ್ ವಿ ಹ್ಯಾವ್ ಡಿಸ್ಕಸ್ಡ್ ಅಬೌಟ್ ಅದರ್ ಕಾಸಸ್ ಆಫ್ ರಷ್ಯನ್ ರೆವಲ್ಯೂಷನ್ ಆ್ಯಂಡ್ ಕೋರ್ಸ್ ಆಫ್ ರಷ್ಯನ್ ರೆವಲ್ಯೂಷನ್. ಇನ್ ನೆಕ್ಸ್ಟ್ ಕ್ಲಾಸ್ ವಿ ವಿಲ್ ಡಿಸ್ಕಸ್ ಅಬೌಟ್ ರಿಸಲ್ಟ್ ಆಫ್ ರಷ್ಯನ್ ರೆವಲ್ಯೂಷನ್ ಆ್ಯಂಡ್ ಲೈಫ್ ಆಫ್ ಲೆನಿನ್. So these all points we will discuss in the next class. I hope you have clear ideas about the causes of Russian's revolution and course of Russian's revolution. Okay, thank you.